ಅವರಿಗೆ ಆರ್ ಡಿ ಪಾಟೀಲ್ ಅವರು ಅರೆಸ್ಟ್ ಆಗಿದಾರಲ್ಲ, ಆ ಸಿ ಐ ಡಿ ಆಫೀಸರ್ ಅವರಿಗೆ 3 ಕೋಟಿ ರೂಪಾಯಿನ ಬ್ಲ್ಯಾಕ್ ಮೇಲ್ ಮಾಡಿದ್ರಲ್ಲ ಸರ್. ಯಾರು ನೋಡಿ, ಇದು ಈ ಸರ್ಕಾರದಲ್ಲಿ ಅದಕ್ಕೆ ನಾನು ಹೇಳೋದು ಕಂಟ್ರೋಲ್ ಇಲ್ಲ. ಇವತ್ತು ಸರ್ಕಾರ ಅನ್ನೋದು ನಡೀತಾ ಇರೋದು ವಿಧಾನಸೌಧದಲ್ಲಿ ನಡೀತಾ ಇಲ್ಲ, ಹಾದಿ ಬೀದಿಲಿ ಈ ದಂಧೆ ನಡೆಸ್ಕೊಂಡು ಕೂತ್ಕೊಂಡಿರೋ ನಡೆಸ್ತಾ ಇರೋ ಸರ್ಕಾರ. ಇವು ಸರ್ಕಾರ ಮಾಡಿದ್ದೇ ದಂಧೆ ನಡೆಸಾರ ಇಟ್ಕೊಂಡು ತಾನೇ ಮಾಡಿದ್ದು, ಮೈತ್ರಿ ಸರ್ಕಾರ ಕೆಡವಿ ಈ ದಂಧೆಕೋರರು ನಡೆಸ್ತಾ ಇರೋ ಸರ್ಕಾರ ಇದು. ಇದ್ರ ಬಗ್ಗೆ ಚರ್ಚೆ ಏನು ಮಾಡ್ತೀರಿ? ಜನ ತೀರ್ಮಾನಕ್ಕೆ ಬರಬೇಕು. ಅದು ನನಗೆ ಗೊತ್ತಿಲ್ಲ. ಅದು ಸ್ಥಳೀಯ, ಅದು ಸ್ಥಳೀಯವಾಗಿ ಅಲ್ಲಿ ಏನಾಗಿದೆ ನನಗೇನು ಗೊತ್ತಿಲ್ಲ. ನನಗೇನು ಯಾರದ್ರ ಬಗ್ಗೆ ನನಗೆ ಅದಕ್ಕೆ ಆಸಕ್ತಿನೂ ಇರಲಿಲ್ಲ. ನಾನು ಇಲ್ಲಿ ಪಂಚರತ್ನ ರಥಯಾತ್ರೆಯ ಕಾರ್ಯಕ್ರಮದಲ್ಲಿದ್ದೇನೆ. ಸ್ಥಳೀಯವಾಗಿ ಯಾತಿಕ ಗೊಂದಲ ಆಯಿತು, ಯಾವ ಕಾರಣಕ್ಕಾಗಿದೆ ಅಂತಕ್ಕಂಥದ್ದು ಅಲ್ಲಿ ಆಡಳಿತ ಏನು ನಡೆಸ್ತಾರೆ, ಆ ಜಿಲ್ಲಾಧಿಕಾರಿ ಅಲ್ಲಿ ಏನಾದರೂ ಯಾರಾದರೂ ತಪ್ಪು ಮಾಡಿದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಪಬ್ಲಿಸಿಟಿ ಯಾರು ಕೊಡ್ತಾರೋ ಯಾರು ಕಿತ್ಕೋತಾರೋ ನೋಡೋಣ ಬನ್ನಿ, ಆಮೇಲೆ ಮುಂದಿನ ಜನರಲ್ ಚುನಾವಣೆಯಲ್ಲಿ ಗೊತ್ತಾಗುತ್ತೆ. ಎಲ್ಲಿ ಬೇಕಾದರೂ ನಿಲ್ಬೋದು ಬ್ರದರ್, ಯಾರು ಎಲ್ಲಿ ಬೇಕಾದ್ರೂ ನಿಲ್ಲಕ್ಕೆ ಅವಕಾಶ. ಈಗ ಸಿದ್ದರಾಮಯ್ಯ ಬಾದಾಮಿಗೆ ಬಂದಿಲ್ಲವಾ, ಹಾಗೆ ಶಿವಕುಮಾರ್ ಅವ್ರಿಗೂ ಎಲ್ಲಿ ಬೇಕಾದ್ರೂ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ನಿಲ್ಬೋದು. ಈಗ ನಾನು ರಾಮನಗರ ಚನ್ನಪಟ್ಟಣ ಎರಡೂ ಕಡೆ ನಿಲ್ಲಿಲ್ವಾ, ಚಿಕ್ಕಬಳ್ಳಾಪುರದಲ್ಲಿ ಒಂದ್ಸಲ ಹೋಗಿ ನಿಲ್ಲಿಲ್ವಾ ಪಾರ್ಲಿಮೆಂಟಿಗೆ? ಅದರಿಂದ ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು, ಅದೇನು ನಿಲ್ಬಾರ್ದು ಅಂತಕ್ಕಂಥದ್ದು ಏನು ಅಪರಾಧ ಅಲ್ಲ. ಅದು ಏನು ಭದ್ರಕೋಟೆ ಜೆ ಡಿ ಎಸ್ದು ಛಿದ್ರಗೊಳಿಸ್ಲಿಕ್ಕೆ ಅವ್ರು ಏನಾದರೂ ರಾಜಕಾರಣ ಮಾಡ್ತೀವಿ ಅಂದರೆ ಸಾಧ್ಯ ಇಲ್ಲ. ಅದರಲ್ಲಿ ಶಾಸಸ್ ಕಾಣಲ್ಲ ಯಾರನ್ನೂ ಅವರು.